ಬಿಜೆಪಿಯಿಂದ ಟಿಕೆಟ್ ತಪ್ಪಿಸಿಕೊಂಡ ಜಗದೀಶ್ ಶೆಟ್ಟರ್ ಲಕ್ಷ್ಮಣ ಸವದಿ ಅವರುಗಳ ಬಗ್ಗೆ ಚರ್ಚೆಯಾಗ್ತಿರುವಾಗಲೇ ಕಾಂಗ್ರೆಸ್ನ ದುರಂತ ನಾಯಕನೊಬ್ಬನ ಬಗ್ಗೆ ಅಷ್ಟಾಗಿ ಚರ್ಚೆಯಾಗ್ತಿದೆ. ಅಖಂಡ ಶ್ರೀನಿವಾಸಮೂರ್ತಿ ಪುಲಕೇಶಿ ನಗರದ ಶಾಸಕರು ಕಳೆದ ಸಲ 2018ರ ಚುನಾವಣೆಯಲ್ಲಿ ಇಡೀ ಕರ್ನಾಟಕದಲ್ಲಿ ರೆಕಾರ್ಡ್ ಮಾರ್ಜಿನ್ನಿಂದ ಗೆದ್ದಿದ್ದ ಶಾಸಕ 80,000ಕ್ಕೂ ಹೆಚ್ಚು ಮತಗಳ ಅಂತರದೊಂದಿಗೆ ಗೆದ್ದಿದ್ದ ಅಖಂಡ ಶ್ರೀನಿವಾಸಮೂರ್ತಿಗೆ ಈ ಸಲ ಬಿ ಕಾಂಗ್ರೆಸ್ ಟಿಕೆಟ್ ಇಲ್ಲ. ಯಾಕೆ ಅಂದ್ರೆ ಕ್ಷೇತ್ರದಲ್ಲಿ ಮುಸ್ಲಿಂ ಧರ್ಮಗುರುಗಳ ವಿರೋಧ ಇದೆ. ಕೆಪಿಸಿಸಿ ಅಧ್ಯಕ್ಷರು ಹೇಳ್ತಾರೆ ಅಖಂಡ ಶ್ರೀನಿವಾಸ ಮೂರ್ತಿ ಅವರ ವಿರುದ್ಧ ಮುಸ್ಲಿಮರು ಹಿಂದುಳಿದವರು ಒಂದಾಗಿದ್ದಾರೆ ಅಂತ. ಪುಲಕೇಶಿ ನಗರ ಒಂದು ರಿಸರ್ವ್ಡ್ ಕಾನ್ಸ್ಟಿಟ್ಯೂಯೆನ್ಸಿ, ಮೀಸಲು ಕ್ಷೇತ್ರ. 2020ರ ಕೆಜೆಹಳ್ಳಿ ಡಿಜೆಹಳ್ಳಿ ಗಲಭೆ ನಿಮಗೆ ನೆನಪಿದೆ. ಅದರಲ್ಲಿ ಮನೆ ಸುಟ್ಟು ಹೋಗಿದ್ದು ಇದೇ ಅಖಂಡ ಶ್ರೀನಿವಾಸ ಮೂರ್ತಿ. ಮನೆ ಸುಟ್ಟದ್ದು ಪಿಎಫ್ಐ ಎಸ್ಡಿಪಿಐನವರು ಅನ್ನೋದು ಎನ್ಐಎ ತನಿಖೆಯಲ್ಲಿ ಬೆಳಕಿಗೆ ಬಂತು. ಹಿಂದೆ ನಿಂತು ಷಡ್ಯಂತ್ರ ಮಾಡಿ ಸುಡಿಸಿದ್ದು ಇದೇ ಕಾಂಗ್ರೆಸ್ ಪಕ್ಷದ ಸಂಪತ್ ರಾಜ್. ಸಂಪತ್ ರಾಜ್ ಪುಲಕೇಶಿ ನಗರದ ಟಿಕೆಟ್ ಆಕಾಂಕ್ಷಿ. ಸಂಪತ್ ರಾಜ್ಗೆ ಡಿ ಕೆ ಶಿವಕುಮಾರ್ ಬೆಂಬಲ ಇದ್ರೆ ಅಖಂಡ ಶ್ರೀನಿವಾಸ ಮೂರ್ತಿಗೆ ಸಿದ್ದರಾಮಯ್ಯನವರ ಬೆಂಬಲ. ಈ ಮಧ್ಯದಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಸನ್ನ ಕುಮಾರ್ ಪರವಾಗಿದ್ದಾರೆ ಅಂತ ಸುದ್ದಿ. ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನುವಂತೆ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅವರ ಮೇಲಾಟದಲ್ಲಿ ಅಖಂಡ ಶ್ರೀನಿವಾಸ ಮೂರ್ತಿ ಅವರಿಗೆ ಟಿಕೆಟ್ ತಪ್ಪ. ಮನೆ ಕಳ್ಕೊಂಡವರು ಟಿಕೆಟ್ಟು ಕಳ್ಕತ್ತಾ ಇದ್ದಾರೆ. ಮನೆ ಸುಡಿಸಿದ ಷಡ್ಯಂತ್ರದ ಆರೋಪಿ ಸಂಪತ್ ರಾಜ್ಗೆ ಟಿಕೆಟ್ ಸಿಗುತ್ತೆ. ಈಗಾಗಲೇ ಅಖಂಡ ಅವರು ಪಕ್ಷೇತರನಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಘೋಷಣೆ ಮಾಡ್ಕೊಂಡು ನಿನ್ನೆ ಈ ವಿಷಯದಲ್ಲಿ ಅವರು ಏನು ಹೇಳಿದ್ರು. ಈಗಾಗಲೇ ಅಖಂಡ ಅವರು ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಶಿರಸಿಗೆ ಹೋಗಿ ಸ್ಪೀಕರ್ ಅವರ ಹತ್ರ ರಾಜೀನಾಮೆ ಕೊಟ್ಟು ಬಂದಿದ್ದಾರೆ. ಸಿದ್ದರಾಮಯ್ಯನವರು ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಏನು ಹೇಳುದು, ಡಿ ಕೆ ಶಿವಕುಮಾರ್ ಏನು ಕೇಳಿಸ್ತಾರೆ. ಕಾರಣ ನಮ್ಮ ಮನೆ 2020ರಲ್ಲಿ ಸುಟ್ಟಾಕಿದ್ರು ಅಂತ ಒಂದು ಆಪಾದನೆ ಬಂತು. ಅದು ನಾಯಕರು ಕೆಲವರು ಗೊತ್ತಿದೆ ಯಾರು ಸುಟ್ಟಾಕರು ಯಾರು ಸುಟ್ಟಾಕಿದ್ರು ಅಂತ. ಆ ನಾಯಕರಿಗೆ ಇವತ್ತು ಅವ್ರು ಬೆನ್ನಿಗೆ ನಿಂತ್ಕೊಂಡು ಅವ್ರಿಗೆ ಸಹಾಯ ಮಾಡ್ತಾಯಿದ್ದಾರೆ. ನಾ ದೇವರೊಬ್ಬನವನ್ನೇ ಪನಿಷ್ಮೆಂಟ್ ಕೊಡೋಕ್ಕೆ ದೇವರೊಬ್ಬನ ದೇವ್ರ ಆಶೀರ್ವಾದ ಇದೆ ನಮಗೆ, ದೇವ್ರ ಆಶೀರ್ವಾದ ದೇವ್ರ ಮೇಲೆ ನಂಬಿಕೆ ಇರೋ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹೇಳ್ಕೊಳೋಕ್ಕೂ ನಂಗೆ ದುಃಖ ನೋವು ಹಳ್ಳು ಬರೋಂಥ ಪರಿಸ್ಥಿತಿಯಲ್ಲಿ ಇದ್ದೀನಿ ನಾನು. ಇಡೀ ರಾಜ್ಯದ ಜನತೆ ನಮಗೆ ನೋವು ಈ ಥರ ಪನಿಷ್ಮೆಂಟ್ ಕೊಡಬಾರ್ದು ಯಾರೇ ನಾಯಕರಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಿರಿಯ ನಾಯಕರಂತ ಸಿದ್ದರಾಮಯ್ಯ ಸಾಹೇಬರು ಜಮೀರ್ ಸಾಹೇಬರು ನಮ್ಮ ಜೊತೆಯಲ್ಲೇ ಇದ್ದಾರೆ, ಅವ್ರ ಆಶೀರ್ವಾದ ಇತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ರು ಕೈ ತಪ್ಪಿಸಿದ್ದಾರೆ ಕೆಲವು ನಾಯಕರು, ಹಿರಿಯ ನಾಯಕರು ನಮ್ಮ ಕೈ ತಪ್ಪಿಸಿದ್ದಾರೆ ಟಿಕೆಟ್ನ ಕೊಡಬಾರ್ದು ಅಂತ. ನಾನು ಹುಟ್ಟಿ ಬೆಳೆದಂಥ ಸ್ಥಳ ಇದು, ಎಲ್ಲ ನಮ್ಮಲ್ಲೆಲ್ಲ ನಾವು ಒಗ್ಗಟ್ಟಾಗಿದ್ದೀವಿ. ಇಲ್ಲಿ ಈ ಥರ ಇದಾಗಬಾರ್ದು, ಯಾಕಂದರೆ ಅವರು ಟಿಕೆಟ್ ತಪ್ಪಿಸ್ರು ಅಂತ ನಿಮ್ಮ ಮೌಲ್ಯಗಳು ಅಂತ ಹೇಳ್ತಾರೆ. ಅದೇ ಒಂದು 10 ಮನೆಗಳಿಗೆ ಹೋಗಲಿ, ನನ್ನ ಕ್ಷೇತ್ರದಲ್ಲಿ ಮುಸಲ್ಮಾನ ಮನೆಗಳಿಗೆ ಹೋಗಲಿ, ಅವ್ರ ಮನೇಲಿ ಯಾರನ್ನ ಒಬ್ಬರು ಬೇಡ, ನಾ ಶ್ರೀನಿವಾಸ ಮೂರ್ತಿ ಅಂದರೆ ಬೇಡ. ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ಮನೆಗೆ ಬೆಂಕಿ ಇಟ್ಟವ್ರಿಗೆ ಟಿಕೆಟ್ ಕೊಟ್ಟರೆ ಸರ್, ಯಾವ ಮನೆ ಬಂದ್ರೆ ಅವ್ನು ಸೋಲ್ಸೋದೆ. ಹೈಕಮಾಂಡ್ ಅವ್ರು ತೀರ್ಮಾನ ಮಾಡ್ತಾರೆ, ಹೈಕಮಾಂಡ್ ವಿಲ್ ಡಿಸೈಡ್. ಗೊತ್ತಾಯ್ತಾ, ನಮ್ಮ ಅಭಿಪ್ರಾಯ ಏನು ಹೇಳ ಆಗಲೇ ಹೇಳ್ಬಿಟ್ಟಿದ್ದೀವಿ, ರೆಕಾರ್ಡ್ ಆಗಿದೆ. ಬೇರೆ ವಿಚಾರಕ್ಕೆ ಭೇಟಿಯಾಗಿದ್ದರು ನಾವು, ಅವರ ನಮ್ಮ ಅಭಿಪ್ರಾಯಗಳೆಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಆನ್ ದಿ ಬೇಸ್ ಆಫ್ ದಿ ಒಪಿನಿಯನ್ ಗಿವನ್ ಇನ್ ದಿ ಸೆಂಟ್ರಲ್ ಎಲೆಕ್ಷನ್ ಕಮಿಟಿ,
ಅದರ ಮೇಲೆ ತೀರ್ಮಾನ ಮಾಡ್ತಾರೆ ಗೊತ್ತಾಯ್ತಾ ನಾನು ಕೊಟ್ಟಿದ್ದೀನಿ ಅಧ್ಯಕ್ಷರು ಕೊಟ್ಟಿದ್ದಾರೆ ಬೇರೆಯವರೆಲ್ಲ ಕೊಟ್ಟಿದ್ದಾರೆ ಸೊ ಅದರ ಮೇಲೆ ತೀರ್ಮಾನ ಮಾಡ್ತಾರೆ ಜನರಲ್ ಸೆಕ್ರೆಟರಿ ಇನ್ಚಾರ್ಜ್ ಆಫ್ ಕರ್ನಾಟಕ ಇಸ್ ದೇರ್ ಯು ವಿಲ್ ಟೇಕ್ ಕೇರ್ ಆಫ್ ಇಟ್ ಗೊತ್ತಿಲ್ಲ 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 ಇನ್ನೂ ಅದರ ಬಗ್ಗೆ ಫೈನಲೈಸ್ ಮಾಡ್ತಾರೆ ಇವತ್ತು ಬಟ್ ಯಾವ ರೀತಿ ಚರ್ಚೆ ಏನಾಗಿದೆ ಅದೆಲ್ಲ ಗೊತ್ತಿಲ್ಲ ನಾವು ಅಲ್ಲಿ ಸಿಇಸಿ ನಲ್ಲಿ ಚರ್ಚೆ ಮಾಡುವಾಗ ಪ್ಯಾನೆಲ್ ಮಾಡಿ ಇಟ್ಟಿದ್ದೋ ನಾವು ಬಂದ ಮೇಲೆ ಚರ್ಚೆಗಳಾಗಿದ್ದಾವೆ ಫೈನಲ್ ಅಂತಿಮ ಅಂತ ಕಂಡುಕೊಂಡಿದೆ ಅಂತ ಅನಿಸುತ್ತೆ ಮಾಡ್ತಾರೆ ಇವತ್ತು ಒಂದು ವರ್ಗ ವಿರೋಧ ಮಾಡುತ್ತೆ ಇನ್ನೊಂದು ವರ್ಗ ಸಪೋರ್ಟ್ ಮಾಡುತ್ತೆ ಇದೆಲ್ಲ ಇರೋದೇ ಅಲ್ವಾ ನಾವು ಒಂದು ಹಂತದಲ್ಲಿ ಎಲ್ಲ ಚರ್ಚೆ ಆಗುವಾಗ ಅಖಂಡದ್ದು ಪ್ಯಾನೆಲ್ನಲ್ಲಿ ಮಾಡಿದ್ವು ನಾವು ಅಂತಿಮವಾಗಿ ಅವರೇನು ತೀರ್ಮಾನ ಮಾಡಿಕೊಳ್ತಾರೆ ಹೈಕಮಾಂಡಲ್ಲಿ ಸಿಇಸಿನಿಂದ ಆಗಿರೋದನ್ನ ಅದು ಅವ್ರಿಗೆ ಬಿಟ್ಟಿದ್ವಿ ನಾವು ಅಖಂಡ ಶ್ರೀನಿವಾಸ ಮೂರ್ತಿ ಅವರಿಗೆ ನಾವು ಟಿಕೆಟ್ ಕೊಡೋಕಾಗೋದಿಲ್ಲ ಅನ್ನೋ ಮಾತನ್ನ ಹೇಳಿದ್ದೋ ಅದಕ್ಕೆ ಅವರು ಪಾರ್ಟಿ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ ಯಾಕೆಂದರೆ ಅಲ್ಲಿ ಎಲ್ಲ ಕಂಪ್ಲೀಟ್ ರಾಜ್ಯದ ಎಲ್ಲ ಅಲ್ಪಸಂಖ್ಯಾತರ ಮುಖಂಡರುಗಳು ಶಾಸಕರು ಒಗ್ಗಟ್ಟಿನಿಂದ ಅಲ್ಲಿ ಕೊಡೋಕ್ಕಾಗಲ್ಲ ನಮ್ಮ ಮನಸ್ಸಿಗೆ ಭಾಳ ನೋವಾಗಿದೆ ಅಂತ ಹೇಳಿದ್ರು ಅದಕ್ಕೋಸ್ಕರ ನಾವು ಕೊಡೋದಿಲ್ಲ ಅಂತ ಹೇಳಿದ್ರು ಅದಕ್ಕೆ ಅವ್ರು ಬಿಟ್ಟೋಗಿದ್ದಾರೆ ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ ಹಲವು ಜನ ಗಣ್ಯ ಅತಿಥಿಗಳು ನಮ್ಮ ಜೊತೆಗಿರ್ತಾರೆ ನನ್ನ ಕೊಲೀಗ ಪ್ರಶಾಂತ್ ನಾಥು ಇದ್ದಾರೆ ಪ್ರಶಾಂತ್ ವೆಲ್ಕಮ್ ಟು ದ ಶೋ ಚಲವಾದಿ ನಾರಾಯಣ ಸ್ವಾಮಿ ಅವರು ಇದ್ದಾರೆ ಬಿಜೆಪಿಯಿಂದ ಚರಣ್ ಗೌಡ ಅವರು ಜೆಡಿಎಸ್ನಿಂದ ರಮೇಶ್ ಬಾಬು ಅವರು ಕಾಂಗ್ರೆಸ್ನಿಂದ ಇದ್ದಾರೆ ಮೂರು ಜನರು ಕಾರ್ಯಕ್ರಮಕ್ಕೆ ಸ್ವಾಗತ ರಮೇಶ್ ಬಾಬು ಅವರಿಂದನೇ ಚರ್ಚೆ ಶುರು ಮಾಡೋಣ ರಮೇಶ್ ಬಾಬು ಅವರೇ ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ಕೊಡದೇ ಇದ್ದದ್ದಕ್ಕೆ ಲಕ್ಷ್ಮಣ ಸವದಿ ಅವರಿಗೆ ಟಿಕೆಟ್ ಕೊಡದೇ ಇದ್ದದ್ದಕ್ಕೆ ಲಿಂಗಾಯತ ಸಮುದಾಯಕ್ಕೆ ಬಿಜೆಪಿ ಆನ್ಸರಬಲ್ ಅನ್ನೋದಾದರೆ ಅಖಂಡ ಶ್ರೀನಿವಾಸ ಮೂರ್ತಿ ಅವರಿಗೆ ಟಿಕೆಟ್ ಕೊಡದೇ ಇರೋದಕ್ಕೆ ದಲಿತ ಸಮುದಾಯಕ್ಕೆ ಕಾಂಗ್ರೆಸ್ ಆನ್ಸರಬಲ್ ಅಲ್ವಾ ಅಬ್ಸೊಲ್ಯೂಟ್ಲಿ ರಾಂಗ್ ಓಕೆ ಇಲ್ಲಿ ಪುಲಿಕೇಶಿ ನಗರದಲ್ಲಿ ಡಿಲಿಮಿಟೇಷನ್ ಆದಮೇಲೆ 2008 ಆ ಕ್ಷೇತ್ರ ಬಂದಿರತಕ್ಕಂಥದ್ದು ಅದಕ್ಕೂ ಮುಂಚೆ ಪುಲಿಕೇಶಿ ನಗರ ಇರಲಿಲ್ಲ ಓಕೆ ಅಖಂಡ ಶ್ರೀನಿವಾಸ ಮೂರ್ತಿ ಅವರು ಬೇಸಿಕಲಿ ಜನತಾದಳದ ಕಾರ್ಪೊರೇಟರು ಓಕೆ ಅದಾದ ನಂತರ 2008 ಅವರು ಪ್ರಸನ್ನ ಕುಮಾರ್ ಕಾಂಗ್ರೆಸ್ ಕ್ಯಾಂಡಿಡೇಟ್ ವಿರುದ್ಧ JDS ಕ್ಯಾಂಡಿಡೇಟ್ ಆಗಿ ಸೋತರು ಓಕೆ ಎಗೇನ್ ನೆಕ್ಸ್ಟ್ ಎಲೆಕ್ಷನ್ನಲ್ಲಿ ಅವರು ಕಾಂಗ್ರೆಸ್ ಪಾರ್ಟಿಗೆ ಬಂದರು JDSಲ್ಲಿ ಗೆದ್ದರು 2013 JDSಲ್ಲಿ ಗೆದ್ದರು ಲಾಸ್ಟ್ ಎಲೆಕ್ಷನ್ನಲ್ಲಿ ಮತ್ತೆ ಅವರು ಜಮೀರ್ ಅಹಮದ್ದು ಅವರೆಲ್ಲ ಜೊತೆಯಲ್ಲಿ ಭೀಮಾ ನಾಯ್ಕು ಅಗ್ರಿಮಮ್ಮಳ್ಳಿ ಭೀಮಾ ನಾಯ್ಕು ಜಮೀರ್ ಅಹಮದ್ದು ಇವರು ಇವೆಲ್ಲ ಸೆಟ್ ಆಫ್ ಪೀಪಲ್ ಕಮ್ ಟು ದ ಕಾಂಗ್ರೆಸ್ ಪಾರ್ಟಿ ಸೊ ಅವ್ರಿಗೆ ಟಿಕೆಟ್ ಕೊಟ್ಟರು ಅವ್ರು ಗೆದ್ದಿದ್ದಾರೆ ಅದರಲ್ಲಿ ಎಣ್ಣೆ ಮಾತಿಲ್ಲ ಅವ್ರು ದಲಿತ ನಾಯಕ ಅನ್ನೋದು ನಾನು ಡಿಸ್ಪ್ಯೂಟ್ ಮಾಡೋದಿಲ್ಲ ಮತ್ತು ಈಸ್ ದ ಸಾಫ್ಟ್ ನೇಚರ್ ಪರ್ಸನ್ ಅನ್ನೋ ಬಗ್ಗೆನೂ ತಕರಾರಿಲ್ಲ ಇಟ್ ಈಸ್ ಅಕ್ಸೆಪ್ಟಬಲ್ ಇವತ್ತು ಅಲ್ಲಿ ಬೇರೆ ಬೇರೆ ಕಾರಣಕ್ಕೆ ಸ್ವಾಭಾವಿಕವಾಗಿ ನಮ್ಮ ಪಾರ್ಟಿನಲ್ಲಿ ಬ್ಲಾಕ್ ಕಾಂಗ್ರೆಸ್ಸು ಅಥವಾ ಅಲ್ಲಿ ಸ್ಥಳೀಯ ನಾಯಕರು ಅಭಿಪ್ರಾಯ ತಗೊಂಡೆ 224 ಕ್ಷೇತ್ರದಲ್ಲೂ ಮತ್ತು ಗೆಲುವನ್ನು ಮಾನದಂಡಗಳು ಇಟ್ಕೊಂಡು ಮಾಡೋವಂಥದ್ದು ಇವತ್ತು ಆ ವಿಚಾರ ಬಂದಾಗ ಕೆಲವು ರಿಸರ್ವೇಷನ್ನಲ್ಲಿ ಇರ್ತಕ್ಕಂಥವ್ರು ಬೇರೆಯವ್ರು ಕೊಡಿ ಯಾರಿಗಾರು ಕೊಡಿ ಇಲ್ಲಿ ಬೇರೆ ಬೇರೆ ಥರ ಮಾನಸಿಕವಾಗಿ ಕೆಲವು ಘಾಸಿ ಆಗಿದೆ ಅನ್ನೋ ಅಭಿಪ್ರಾಯ ಕೊಟ್ಟಿದ್ದಾರೆ ಬಿಟ್ಟರೆ ಅವ್ರು ದಲಿತರು ಟಿಕೆಟ್ ಕೊಟ್ಬಾರ್ದು ನೋ ಇಟ್ ಈಸ್ ನಾಟ್ ಲೈಕ್ ದಟ್ ಅವ್ರಿಗೆ ಕರ್ಸಿ ಸಿದ್ದರಾಮಯ್ಯವರು ಮಾತಾಡಿದ್ದಾರೆ ಟಿಲ್ ಎಂಡ್ ಆಫ್ ದ ಎಸ್ಟರ್ಡೇ ಅವರು ರಾಜೀನಾಮೆ ಕೊಡುವಂಥ ಸಂದರ್ಭದವರೆಗೂ ಸಹ ಅವ್ರ ಪರವಾಗಿ ಸಿದ್ದರಾಮಯ್ಯವ್ರು ನಿಂತಿದ್ದರು ಸನ್ಮಾನ್ಯ ಜಮೀರ್ ಅಹಮದ್ ಅವ್ರು ನಿಂತಿದ್ದರು ಎಲ್ಲರೂ ನಿಂತಿದ್ದರು ಕೊನೆಯಲ್ಲಿ ಅಲ್ಟಿಮೇಟ್ಲಿ ACC ತೀರ್ಮಾನ ತಗೊಳ್ಳೋಂಥ ಸಂದರ್ಭದಲ್ಲಿ ಅದು ಬಂದಿದೆ ಆ ತೀರ್ಮಾನ ಇಲ್ಲ ಅಂತ ನಾನು ಹೇಳೋದಿಲ್ಲ ಬಟ್ ಸ್ವಲ್ಪ ಅವರು ರಾಜೀನಾಮೆ ಕೊಡೋ ಬದಲು ಕನ್ವಿನ್ಸ್ ಮಾಡೋಂಥ ಪ್ರಯತ್ನವನ್ನು ಮಾಡಬೇಕಾಯಿತು ಯಾಕೆಂದರೆ ಇವತ್ತು ಸಹ ಲೆಕ್ಕಾಚಾರದ ಪ್ರಕಾರ ಜಗದೀಶ್ ಶೆಟ್ಟರ್ ಪರವಾಗಿ ಬೊಮ್ಮಾಯಿ ಅವರು ನಿಂತ್ಕೊಂಡಿದ್ರಂತೆ ಜಗದೀಶ್ ಶೆಟ್ಟರ್ ಇವರು ವಾದಗಳನ್ನು ಮಾಡಿದ್ದಾರೆ ನೋಡಿ ಜಗದೀಶ್ ಶೆಟ್ಟರ್ ಕೇಸ್ಗೆ ಇಲ್ಲಿ ನೀವು ರಾಜೀನಾಮೆ ಕೊಡಬೇಡಿ ಅಂತ ಕನ್ವಿನ್ಸ್ ಮಾಡೋದಕ್ಕೆ ಧರ್ಮೇಂದ್ರ ಪ್ರಧಾನ ಬಂದರು ನಿಮ್ಮನ್ನು ರಾಜ್ಯಸಭೆಗೆ ಕಳಿಸ್ತೀವಿ ಅಂದರು ಅದು ಯಾವುದನ್ನು ಅಖಂಡ ಶ್ರೀನಿವಾಸ ಮೂರ್ತಿ ಅವ್ರಿಗೆ ಮಾಡಲಿಲ್ಲ ಅಲ್ಲ ಜಗದೀಶ್ ಶೆಟ್ಟರ್ಗೆ ಆಗದಂಥ ಥ್ರೆಟ್ಟು ಕಾಂಗ್ರೆಸ್ ಪಾರ್ಟಿಯಿಂದ ಅಖಂಡ ಶ್ರೀನಿವಾಸ ಮೂರ್ತಿಗೆ ನಾವು ಹಾಕಿಲ್ಲ ಪ್ರಹ್ಲಾದ್ ಜೋಶಿ ಹೋಗಿ ನಿಮ್ಮನ್ನ ITBT ಕೇಸಾಗಿ ಒಳಗಡೆ ಆಗ್ತೀವಿ ಪಾರ್ಟಿ ಬಿಟ್ಟೋಗ್ರಿ ಅಂತ ಹೇಳಿದ್ರು ಆ ಥ್ರೆಟ್ ನಾವು ಮಾಡಿಲ್ಲ ಓಕೆ ಅದಕ್ಕೆ ಅವರು ಬಿಜೆಪಿ ಜಗದೀಶ್ ಶೆಟ್ಟರ್ ಕೇಸ್ ಬೇರೆ ಇಡೀ ರಾಜ್ಯ ಗೊತ್ತು ಓಕೆ ಜನಸಂಘದ ಒಂದು ಫ್ಯಾಮಿಲಿ ಬಂದು ಆ ಪಕ್ಷನ ಹೆಂಗೆ ಅವರು 40-50 ವರ್ಷದಿಂದ ಸಂಪರ್ಕ ಇಟ್ಕೊಂಡ್ಬಂದು ಪಕ್ಷದಲ್ಲಿ ಯಾವ ರೀತಿ ಇದ್ರು ಮತ್ತೆ ರಾಜಕಾರಣ ಒಂದು ಕಡೆ ಇಟ್ಬಿಟ್ರು ಸಹ ಒಂದು ಸಾಫ್ಟ್ ನೇಚರ್ ಅವರ ಸಜ್ಜನಿಕೆ ಅವ್ರ ಸರಳತೆಯನ್ನು ಯಾರು ಪ್ರಶ್ನೆ ಮಾಡೋದು ರಾಜಕೀಯವಾಗಿ ಸೈದ್ಧಾಂತಿಕವಾಗಿ ನಾನು ಟೀಕೆ ಮಾಡಿದ್ದೀನಿ ಜಗದೀಶ್ ಶೆಟ್ಟರವ್ರನ್ನ ಬಟ್ ಅವರ ಸರಳತೆ ಮತ್ತು ಸಜ್ಜನಿಕೆ ಸಜ್ಜನತನ ಏನಿದೆ ಅದನ್ನ ಯಾರು ಪ್ರಶ್ನೆ ಮಾಡೋಕೆ ಸಾಧ್ಯ ಇಲ್ಲ ಇವತ್ತು ಅವ್ರ ಸ್ವಾಭಿಮಾನಕ್ಕೆ ನಿನ್ನೆನೂ ನಾನು ಇಲ್ಲಿ ಮೊನ್ನೆನೂ ಇಲ್ಲಿ ಚರ್ಚೆ ಮಾಡಿದ್ದೀನಿ ಅವರ ಸ್ವಾಭಿಮಾನಕ್ಕೆ ನಿರಂತರವಾಗಿ ಪೆಟ್ಟು ಬಿದ್ದ ಕಾರಣಕ್ಕೆ ಅವರು ಬಿಜೆಪಿಗೆ ರಾಜೀನಾಮೆ ಕೊಟ್ಟಿದ್ದಾರೆ ಬಿಟ್ಟರೆ ದಿಢೀರಾಗಿರ್ತಕ್ಕಂಥ ನೋವಲ್ಲ ಬಸವರಾಜ ಬೊಮ್ಮಾಯಿ ಅವ್ರ ಜೂನಿಯರು ಅವ್ರ ಮನೆಗೆ ಊಟಕ್ಕರ್ರಿ ಅವ್ರು ಊಟಕ್ಕೆ ಹೋಗಲ್ಲ ಒಬ್ಬ ಚೀಫ್ ಮಿನಿಸ್ಟರ್ ExCM ಅಂದ್ರೆ ಏನಾಗುತ್ತೆ ಅವ್ರ ಪರಿಸ್ಥಿತಿ ಪ್ರಹ್ಲಾದ್ ಜೋಶಿ ಅವರು ಒಬ್ಬ ಕೇಂದ್ರ ಮಂತ್ರಿ ಇದ್ದಾರೆ ಅವರಿಂದ ಇವರು 2004 ಪಾರ್ಲಿಮೆಂಟ್ ಪ್ರವೇಶ ಮಾಡ್ತಾರೆ ಇವರು ಪರ್ಯಾಯವಾಗಿ ಮೀಟಿಂಗ್ ಮಾಡ್ತಾರೆ ಜಗದೀಶ್ ಶೆಟ್ಟರ್ಗೆ ಅವರು ಅವ್ನು ತುಳಿಯೋಂಥ ಪ್ರಯತ್ನ ಮಾಡ್ತಾರೆ ಏನಾಗುತ್ತೆ
ಸನ್ಮಾನ್ಯ ಯಡಿಯೂರಪ್ಪನವರು ಇಷ್ಟೆಲ್ಲ ಮಾತಾಡ್ತಾರೆ, ಇವ್ರು ಸರ್ಕಾರ ಬಂದಾಗ ಒಂದೇ ನಿಮಿಷ, ಇವ್ರು ಸರ್ಕಾರ ಬಂದಾಗ ಜಗದೀಶ್ ಶೆಟ್ಟರ್ನ ಪರ್ಯಾಯ ಶಕ್ತಿ ಇರಬಾರ್ದು ಅಂತೇಳಿ ಇದೇ ಯಡಿಯೂರಪ್ಪನವರು ಸ್ಪೀಕರ್ ಮಾಡಿ ಕೂರಿಸ್ಲಿಲ್ವ ಅವ್ರಿಗೆ? ಇವತ್ತು ಮಾತಾಡ್ತಾರೆ ಯಡಿಯೂರಪ್ಪನವ್ರು. ಯಡಿಯೂರಪ್ಪನವ್ರ ಬಗ್ಗೆ ಗೌರವ ಇಟ್ಕೊಂಡು ಹೇಳ್ತಾ ಇದ್ದೀನಿ, ನೀವು ಹಂತ ಅಂತ ಹೋಗಿ ಒಬ್ಬ ಮನುಷ್ಯನ ತುಳಿತಾ ಹೋದಾಗ ಅದು ಸ್ಫೋಟ ಆಗಿರೋದು ಮೊನ್ನೆ. ಅದಕ್ಕೆ ಮುಂಚೆ ಭಾರತೀಯ ಜನತಾ ಪಕ್ಷ ಯಾವ್ಯಾವ ರೀತಿಯಲ್ಲಿ ಅವ್ರನ್ನ ಸ್ನಬ್ ಮಾಡಬೇಕು, ಯಾವ ರೀತಿ ತುಳಿಬೇಕು ವ್ಯವಸ್ಥಿತವಾಗಿ ಬಳದಾಗ ಅವರು ಇವತ್ತು ಅವೆಲ್ಲ ಅಸಮಾಧಾನ ಆಚೆ ಕಡೆ ಬಂದಿದ್ದೆ ಬಿಟ್ಟರೆ ಅದನ್ನು ತಗೊಂಡೋಗಿ ಪುಲ್ಕೆ ಅಖಂಡ ಶ್ರೀನಿವಾಸ ಮೂರ್ತಿಗೆ ಕಂಪೇರ್ ಮಾಡ್ದೆ ಅಲ್ವೇ ಅಲ್ಲ. ಇವತ್ತು 7-8 ಜನ ದಲಿತ ಶಾಸಕರಿಗೆ ಇವರ ಟಿಕೆಟ್ ಕೊಟ್ಟಿಲ್ಲ, ಮೂಡಿಗೆರೆ ಕುಮಾರಸ್ವಾಮಿಗೆ ಕೊಟ್ಟಿಲ್ಲ, ಸುಳ್ಳಿ ಅಂಗಾರಕ್ಕೆ ಕೊಟ್ಟಿಲ್ಲ, ನಮ್ಮ ಅರವಿಂದ ಲಿಂಬಾವಳಿಗೆ ಕೊಟ್ಟಿಲ್ಲ, ಅಲ್ಲಿ ನೆಹರು ಓಲೇಕರ್ಗೆ ಕೊಟ್ಟಿಲ್ಲ, ಇವರೆಲ್ಲ ದಲಿತರೆ. ರಾಮಣ್ಣ ಲಮಾಣಿಗೆ ಕೊಟ್ಟಿಲ್ಲ, ಇವತ್ತೇನು ಕ್ಯಾಂಡಿಡೇಟ್. ಪ್ರಶ್ನೆ ಇರತಕ್ಕಂಥದ್ದು ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಪ್ರಕರಣದಲ್ಲಿ ಒಂದು ಸಮುದಾಯ ವಿಶೇಷದ ಯುವಕರು ಬಂದು ವಿನಾಕಾರಣ ನಿಮ್ಮದೇ ಶಾಸಕನ ಮನೆ ಸುಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಆ ಶಾಸಕನ ಜೊತೆಗೆ ನಿಲ್ಲಿಲ್ಲ, ನಂಬರ್ ಒನ್. ನಂಬರ್ ಟು, ಇವತ್ತು ಯಾರೋ ಕೆಲವರು ವಿರೋಧ ಮಾಡ್ತಾರೆ ಅಂದರೆ ಮನೆ ಸುಟ್ಟವರೇ ಇವತ್ತು ವಿರೋಧ ಮಾಡ್ತಾರೆ ಅನ್ನುವ ಕಾರಣಕ್ಕೋಸ್ಕರ ಆ ಶಾಸಕನಿಗೆ ಟಿಕೆಟ್ ಕೊಡ್ತಾ ಇಲ್ಲ. ಇದು ತುಷ್ಟೀಕರಣದ ರಾಜಕಾರಣ ಅಲ್ವಾ? ಪಾರ್ಟ್ಲಿ ಅಗ್ರಿ. ನೀವು ಒಂದು ಮೊದಲನೇ ತಪ್ಪು, ಅವರ ಪರವಾಗಿ ಯಾರು ಸ್ವಲ್ಪ ವಿಕ್ಟಿಮಾರರು ಆ ಪ್ರಕರಣದಲ್ಲಿ ತೊಂದರೆಗೆ ಬಾಧಿತರಾದರು, ಬಾಧಿತರಾದಂಥ ಅಖಂಡ ಶ್ರೀನಿವಾಸ ಮೂರ್ತಿ ಪರವಾಗಿ ಪಕ್ಷ ಇರಲಿಲ್ಲ ಅನ್ನೋದು ತಪ್ಪು. ಅವರ ಪರವಾಗಿ ಇರಲಿಲ್ಲ. ನೋ ನೋ ನೋ, ಐ ಆಮ್ ಸಾರಿ, ಕೆ ಪಿ ಸಿ ಸಿ ಅಧ್ಯಕ್ಷರು ಅವ್ರ ಪರವಾಗಿ ನಿಲ್ಲಿಲ್ಲ ಅಂತಕ್ಕಂಥದ್ದು ಹಿಸ್ಟೋರಿಕಲ್ ಫ್ಯಾಕ್ಟ್. ನೋಡಿ, ಕೆ ಪಿ ಸಿ ಸಿ ಅಧ್ಯಕ್ಷರು ಮಾಜಿ ಮೇಯರ್ ನನಗೆ ಹೆಸರು ಸಂಪತ್ ರಾಜ್, ಸಂಪತ್ ರಾಜ್ ಪರವಾಗಿದ್ರು ಅನ್ನುವ ಕಾರಣಕ್ಕೋಸ್ಕರ ಅಖಂಡ ಶ್ರೀನಿವಾಸ ಮೂರ್ತಿ ಜೊತೆ ಡಿ ಕೆ ಶಿವಕುಮಾರ್ ನಿಲ್ಲಿಲ್ಲ ಅಂತಕ್ಕಂಥದ್ದು ಜಗತ್ತಿಗೆ ಗೊತ್ತಿರ್ತಕ್ಕಂಥ. ಸಂಪತ್ ರಾಜ್ ಅವರು ಆ ಪ್ರಕರಣದಲ್ಲಿ ಆರೋಪಿ, ನಾನು ಡಿಸ್ಪ್ಯೂಟ್ ಮಾಡೋದಿಲ್ಲ. ಅಟ್ ದ ಸೇಮ್ ಟೈಮ್ ಡಿ ಕೆ ಶಿವಕುಮಾರ್ ಅವರು ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡಿದ್ದು ಸಿ ವಿ ರಾಮನ್ ನಗರಕ್ಕೆ. ಈ ಇಸ್ ದ ಸಿ ವಿ ರಾಮನ್ ನಗರ್ ಕ್ಯಾಂಡಿಡೇಟ್ ಸಂಪತ್ ರಾಜರವರು, ಅವರು ಇಲ್ಲಿ ಕ್ಯಾಂಡಿಡೇಟ್ ಅಲ್ಲ. ಆದರೆ ಅಖಂಡ ಶ್ರೀನಿವಾಸ ಮೂರ್ತಿ ಬೇಡ ಅಂತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಡೇ ಒನ್ ಇಲ್ಲ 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 ಇಲ್ಲ, ಡಿ ಕೆ ಶಿವಕುಮಾರ್ ಬಳಸ ಅವ್ರು ಬೇಡ ಅಂತ ಹೇಳ್ತಾ ಇಲ್ಲ. ಅಲ್ಲಿ ಜನಾಭಿಪ್ರಾಯ ಕಲೆಕ್ಟ್ ಮಾಡಿದಾಗ ಅಲ್ಲಿರ್ತಕ್ಕಂಥ ಬ್ಲಾಕ್ ಕಾಂಗ್ರೆಸ್ ಪದಾಧಿಕಾರಿಗಳು ವೋಟರ್ಸು ವಿರೋಧ ಮಾಡಿದ್ದಾರೆ ಅದು. ಮತ್ತೆ ಡಿ ಕೆ ಶಿವಕುಮಾರ್ ಒಬ್ಬರೇ ಅಲ್ಲ, ಇಲ್ಲಿ ಎ ಸಿ ಸಿನಲ್ಲಿ ತೀರ್ಮಾನ ಆಗುವಂಥ ಸಂದರ್ಭ ಬಂದಾಗ ಎ ಸಿ ಸಿ ಅಧ್ಯಕ್ಷರಾಗಲಿ, ಪಿ ಸಿ ಸಿ ಅಧ್ಯಕ್ಷರಾಗಲಿ, ಸಿ ಎಲ್ ಪಿ ನಾಯಕರಲ್ಲಿ ಭಾಳಷ್ಟು ನಾಯಕರು ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ ಇಲ್ಲಾಂತ ನಾವು ಹೇಳೋದಿಲ್ಲ. ಈಗ ಟಿಕೆಟ್ ಕೊಡೋಂಥದ್ರಲ್ಲಿ ಫೈನಲ್ ಏನೋ ಒಂದು ತೀರ್ಮಾನ ಆಗಿದೆ, ಬಟ್ ಅವರು ಏನು ಬಾಧಿತರಿದ್ದಾರೆ ಅವತ್ತಿನ ಆದಂಥ ಪ್ರಕರಣಗಳಲ್ಲಿ ಬಾಧಿತರಿದ್ದಾರೆ ಅವ್ರ ಪರವಾಗಿ ಪಕ್ಷ ಇತ್ತು. ನಮ್ಮ ನಾಯಕರಿದ್ದರು, ಸಿದ್ದರಾಮಯ್ಯರಿದ್ದರು, ಜಮೀರ್ ಅಹಮದ್ ಇದ್ದರು, ಈವನ್ ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿದ್ದರು, ಅದರಲ್ಲಿ ಎರಡನೇ ಮಾತಿಲ್ಲ. ಟಿಕೆಟ್ ಕೊಡೋ ವಿಚಾರದಲ್ಲಿ ಪರವಾಗಿರುವುದರ ಅರ್ಥ ಏನು ರಮೇಶ್? ನೋ ನೋ ನೋ, ಟಿಕೆಟ್ ಕೊಡದೆ ಪರವಾಗಿದೆ ಅಂತ ಅಲ್ಲ. ನೋ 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 ನೋ, ಸಾರಿ, ಟಿಕೆಟ್ ಕೊಡೋದೇ ಪರವಾಗಿರೋದು ಅಂತ ಅಲ್ಲ. ಈಗ ಬಹಳಷ್ಟು ಜನಕ್ಕೆ ಬಿಜೆಪಿ ಟಿಕೆಟ್ ಕೊಟ್ಟಿಲ್ಲ, ಕಾಂಗ್ರೆಸ್ ಪಾರ್ಟಿ ಟಿಕೆಟ್ ಕೊಟ್ಟಿಲ್ಲ ಹಂಗಂತ ಅವ್ರು ವಿರೋಧ ಅಂತ ಅಲ್ಲ. ನನಗೆ ಆ ಇಡೀ ಗಲಭೆ ಆದ ನಂತರ ಸಂಪತ್ ರಾಜ್ ಡಿ ಕೆ ಶಿವಕುಮಾರ್ ಕಾರಲ್ಲಿ ಓಡಾಡ್ತಾ ಇದ್ದದನ್ನು ನಾನು ನೋಡಿದ್ದೀನಿ. ನಿಮ್ಮದೇ ಶಾಸಕನ ಮನೆ ಸುಟ್ಟಂತಹ ಪ್ರಕರಣದ ಆರೋಪಿ ನಿಮ್ಮದೇ ಪಕ್ಷದ ರಾಜ್ಯಾಧ್ಯಕ್ಷರ ಜೊತೆ ಓಡಾಡ್ತಾರೆ, ಮನೆ ಯಾರು ಮನೆ ಸುಡಿಸ್ಕೊಂಡ್ರಲ್ಲ ಅವರು ಅದೇ ಅಖಂಡ ಶ್ರೀನಿವಾಸ ಮೂರ್ತಿ ಸಿದ್ದರಾಮಯ್ಯನವರು ಮನೆ ಮುಂದೆ ಕೈ ಕಟ್ಕೊಂಡು ನಿಂತಿದ್ದನ್ನು ನಾನು ನೋಡಿದ್ದೀನಿ. ಜೊತೆಗೆ ನಿಲ್ಲದು ಒಂದು ಕೈ ಕಟ್ಕೊಂಡು ನಿಂತಿದ್ದು ಆಗ, ಟಿಕೆಟ್ ತಪ್ಪಿಸ್ಕೊಂಡಿದ್ದು ಈಗ, ಎರಡು ಒಂದೇ ಕಾರಣಗಳಿಗೋಸ್ಕರ, ಎರಡೇನು ಬೇರೆ ಬೇರೆ ಕಾರಣಗಳಿಗೋಸ್ಕರ ತಪ್ಪು ಆಗ ಇಲ್ಲಪ್ಪ ಪಾರ್ಟಿ ಜೊತೆಗೆ ನಿಲ್ಲಿಲ್ಲ ಅಂತಕ್ಕಂಥದ್ದು ಅನಿಸಿತ್ತು, ಅದಕ್ಕೆ ಬೇರೆ ಕಾರಣ ಇತ್ತು, ಟಿಕೆಟ್ ತಪ್ಪಿದೆ ಇದಕ್ಕೆ ಬೇರೆ ಕಾರಣ ಇದೆ ಅಂತಿಲ್ಲ, ಎರಡು ಒಂದೇ ಕಾರಣಗಳಿಗೋಸ್ಕರ. ಅದು ಬಹಿರಂಗವಾಗಿ ಹೇಳಬೇಕಂದ್ರೆ ಯು ವಾಂಟ್ ಟು ಅಪೀಸ್ ಅ ಕಮ್ಯುನಿಟಿ. ಕೈ ಕಟ್ಕೊಂಡು ನಿಂತ್ಕೊಂಡಿದ್ದು ಅನ್ನೋ ಪದನೇ ತಪ್ಪು. ಸಿದ್ದರಾಮಯ್ಯರ ಹತ್ರ ಯಾರು ಕೈ ಕಟ್ಕೊಂಡು ನಿಂತ್ಕೊಳ್ಳೋಂಥ ಪರಿಸ್ಥಿತಿ ನಾಟ್ ಓನ್ಲಿ ಅಖಂಡ, ಯಾರಿಗೂ ಆ ಪರಿಸ್ಥಿತಿ ಇಲ್ಲ. ಮೊದಲನೇ ಪಾಯಿಂಟ್. ಎರಡನೇದು, ವ್ಯತ್ಯಾಸಗಳಾಗಿರೋದು ನಿಜ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಡಿ ಕೆ ಶಿವಕುಮಾರ್ ಅವ್ರ ಸಮ್ಮುಖದಲ್ಲೇ ಬಹಳಷ್ಟು ಚರ್ಚೆ ಆಗಿದೆ. ಆ ಶಬ್ದವನ್ನು ನಾನು ಡಿಫೆಂಡ್ ಮಾಡ್ಕೋತೀನಿ. ಅವರ ಮುಖದಲ್ಲಿನ ಅಸಹಾಯಕತೆ ಇತ್ತಲ್ಲ 2020 ಗಲಭೆಯ ಸಂದರ್ಭದಲ್ಲಿ ಅಖಂಡ ಶ್ರೀನಿವಾಸ ಮೂರ್ತಿ ಅವರ ಮುಖ ಸಿ, ಯಾರೋ ಗಲಭೆ ಆಯಿತು ಮನೆ ಸುಟ್ಟು ಹೋಗ್ಬಿಡತ್ರಿ, ಅದು ಯಾರಿಗಾರು ಆಗಬಹುದು, ಅದು ಗಲಭೆಯ ಸಂದರ್ಭದಲ್ಲಿ ಏನೂ ಮಾಡೋದಕ್ಕಾಗೋದಿಲ್ಲ. ಆ ನಂತರ ಏನಾಯಿತು ಅನ್ನೋದು ಪ್ರಶ್ನೆ. ಆ ನಂತರ ಏನಾಯಿತು? ಸಿ ಸಿ ಬಿ ರಿಪೋರ್ಟ್ ಬರುತ್ತೆ, ಸಂಪತ್ ರಾಜ್ ಎಲ್ಲೆಲ್ಲಿ ಓಡಾಡಿದ್ರು, ಹೆಂಗೆ ಜನರನ್ನ ಮೊಬಲೈಸ್ ಮಾಡಿದ್ರು, ಹೆಂಗೆ ಮನೆಗೆ ನುಗ್ಗಿಸಿ ಬೆಂಕಿ ಹಚ್ಚಿದ್ರು, ಬೆಂಕಿ ಹಚ್ಚಿ ಸುಟ್ಟಿದ್ದ ಮನೆ ನೋಡಿ ಹೆಂಗೆ ಸಂತೋಷ ಪಟ್ಟರು ಅನ್ನೋ ರಿಪೋರ್ಟ್ ಬರುತ್ತೆ. ಆ ಮನುಷ್ಯ ನಿಮ್ಮ ಪಕ್ಷದ ರಾಜ್ಯಾಧ್ಯಕ್ಷರ ಜೊತೆಗೆ ಓಡಾಡ್ತಿರ್ತಾರೆ, ಅದನ್ನು ನೋಡಿದಾಗಿನ ಅಸಹಾಯಕತೆ ಇದೆಯಲ್ಲ, ಅದನ್ನು ನಾನು ಸಿದ್ದರಾಮಯ್ಯನವ್ರ ಮನೆಯಲ್ಲಿ ಅಖಂಡ ಶ್ರೀನಿವಾಸ ಮೂರ್ತಿಯವರ ಮುಖದ ಮೇಲೆ ನೋಡಿದ್ದೀನಿ ಆ ಅಸಹಾಯಕತೆಯನ್ನು. ಶ್ರೀನಿವಾಸ ಮೂರ್ತಿಯವರು ನಿಮಗೆ ಎಷ್ಟು ಆತ್ಮೀಯರೋ ಅದಕ್ಕಿಂತ ಹೆಚ್ಚು ಆತ್ಮೀಯತೆ ನನಗಿದೆ.
ನಾನು ಜನತಾ ದಳದಲ್ಲಿ ಇದ್ದಾಗಲಿಂದ ಅವರು ಕಾರ್ಪೊರೇಟರ್ ಆದಾಗಲಿಂದಲೂ ನಾನು ಶ್ರೀನಿವಾಸ ಮೂರ್ತಿ ನೋಡಿದ್ದೀನಿ. ಅಸಹಾಯಕತೆ ಅಲ್ಲ, ಸಿಟ್ಟಿದೆ, ಅವ್ರು ನೋವಾಗಿದೆ. ಇಲ್ಲ ಅಂತ ನಾನು ಅದನ್ನು ಡಿಸ್ಪ್ಯೂಟ್ ಮಾಡದೇ ಇಲ್ಲ. ಅವ್ರಿಗಾಗಿರ್ತಕ್ಕಂಥದ್ದು ನೋವು ಆಗಿದೆ, ಆಗಿರ್ತಕ್ಕಂಥದ್ದು ಅನ್ಯಾಯನೂ ಆಗಿದೆ. ಅದ್ರ ಬಗ್ಗೆ ನಾನು ಖಂಡಿತ ಡಿಸ್ಪ್ಯೂಟ್ ಮಾಡಲ್ಲ. ಆದರೆ ಆ ಅಸಹಾಯಕತೆಯಿಂದ ಕೈ ಕಟ್ಕೊಂಡು ನಿಂತ್ಕೊಂಡು ಸಿದ್ದರಾಮಯ್ಯ ನೋ ಇಟ್ ಇಸ್ ರಾಂಗ್. ಇದಾದಮೇಲೆ ನಮ್ಮ ಸಿ ಎಲ್ ಪಿಲ್ ಚರ್ಚೆ ಆಗಿದೆ. ಅವರೇ ಸಾಕಷ್ಟು ಸಂದರ್ಭಗಳಲ್ಲಿ ಪಕ್ಷದ ವಲಯಗಳಲ್ಲಿ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಿದ್ದಾರೆ. ಇವರು ಸಂಪತ್ ರಾಜರವರು ಯಾವಾಗ ಆರೋಪಿ ಆದ ನಂತರ ಅವನ ಕರೆಸಿ ಅವ್ರಿಗೆ ಹೇಳೋಂಥ ಸೂಚನೆಯನ್ನು ಪಕ್ಷ ಅವ್ರಿಗೂ ಕೊಟ್ಟಿದೆ. ಅದಾದಮೇಲೆ ಇಬ್ಬರನ್ನು ಕೂರಿಸಿ ನೇರ ಕೂರಿಸಿ ಮಾತುಕತೆ ಆಗಿದೆ. ಇವೆಲ್ಲ ಆಗಿದೆ. ಬಟ್ ಇವತ್ತು ಸಂಪತ್ ರಾಜಕಾರಣಕ್ಕೆ ಅವ್ರಿಗೆ ಟಿಕೆಟ್ ತಪ್ಪಿರೋದೆ ಅನ್ನೋದು ಸುಳ್ಳು. ಅದು ಬೇರೆ ಬೇರೆ ಕಾರಣ. ಅಲ್ಲಿ ಕೆಲವು ಸಮುದಾಯಗಳನ್ನ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ವಿಶ್ವಾಸವನ್ನು, ಪದಾಧಿಕಾರಿಗಳನ್ನ ವಿಶ್ವಾಸವನ್ನು ತಗೋಬೇಕು. ಅವೆಲ್ಲ ಕಾರಣಕ್ಕೆ ಇವ್ರಿಗಿದೆ. ಬಟ್ ಬಹುತೇಕ ನನ್ನ ಅಭಿಪ್ರಾಯ, ಇನ್ನೊಂದು ಎರಡು ದಿನ ಅವ್ರು ವೆಯ್ಟ್ ಮಾಡಬೇಕಾಯ್ತು, ಖಂಡಿತ ಅವ್ರಿಗೆ ಅವಕಾಶಗಳು ಇತ್ತು ಅನ್ನೋದು ನನ್ನ ಅಭಿಪ್ರಾಯ. ನಾನು ಇವತ್ತು ಸಹ ಫಸ್ಟ್ ರಿಯಾಕ್ಷನ್ ಏನಿತ್ತು, ಜಗದೀಶ್ ಶೆಟ್ಟರ್ ಕೇಸ್ಗೂ ಅಖಂಡ ಶ್ರೀನಿವಾಸ ಮೂರ್ತಿ ಅವರ ಕೇಸ್ಗೂ ಹೋಲಿಕೆ ಮಾಡಬೇಡಿ. ಯಾಕಂದ್ರೆ ಅಖಂಡ ಶ್ರೀನಿವಾಸ ಮೂರ್ತಿ ಮುಂಚೆ ಜೆ ಡಿ ಎಸ್ನಲ್ಲಿದ್ದರು, ಆ ನಂತರ ಕಾಂಗ್ರೆಸ್ಸಿಗೆ ಬಂದು ಗೆದ್ದಂಥವ್ರು. ಮೂಲ ಕಾಂಗ್ರೆಸ್ಸಿಗರಲ್ಲ ಅನ್ನುವ ಕಾರಣಕ್ಕಾಗಿ ಅವರು ಅನ್ಯಾಯ ಅನ್ಯಾಯ ಅಲ್ಲ. ನಾನು ಆ ಥರ ಹೇಳಿಲ್ಲ. ಅಲ್ಲ, ಕಂಪ್ಯಾರಿಸನ್ ನಾನು ಕಂಪ್ಯಾರಿಸನ್ ಅಲ್ಲ. ಸಿ, ಆ ದಟ್ ಕೇಸ್ ಇಸ್ ಡಿಫ್ರೆಂಟ್ ಜಗದೀಶ್ ಶೆಟ್ಟರ್ದು. ಇಲ್ಲಿ ಇದು ವಾತಾವರಣ, ಇದು ಪೊಲೀಸ್ ಕೇಸ್ ಆಗಿ ಅಲ್ಲಾಗಿರೋ ಘಟನೆಗಳು ಇವೆಲ್ಲ ಅಲ್ಲಿ ಬೇರೆ ಬೇರೆ ಕಾರಣ ಅವ್ರು ಟಿಕೆಟ್ ತಪ್ಪೋದಕ್ಕೆ. ಇದನ್ನ ಅಲ್ಲಿ ಅದಕ್ಕೆ ಹೋಲಿಕೆ ಮಾಡೋದು ಬೇಡ ಅಂತ ಅಷ್ಟು ಹೇಳಿದ್ದು ನಾನು. ಚಲೋ ಅದೇ ನಾರಾಯಣ ಸ್ವಾಮಿ ಅವರದ್ದು ರಿಯಾಕ್ಷನ್. ಭಾರತೀಯ ಜನತಾ ಪಕ್ಷದಲ್ಲಿ ಟಿಕೆಟ್ ಮಿಸ್ ಆದವರ ಅವ್ರಿಗೆ ಎಷ್ಟು ಹರ್ಟ್ ಆಗಿದೆಯಲ್ಲ, ಕಾಂಗ್ರೆಸ್ ಚಿಂತಿತರಾಗಿದ್ದಾರೆ ಅದರ ಬಗ್ಗೆ. ಭಾಳ ಅರಟು ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದವ್ರಿಗಾಗಿದೆ. ಅವರು ಪಕ್ಷಕ್ಕೆ ಬಂದಿದ್ದಾರೆ, ಅವ್ರನ್ನ ಸ್ವಾಗತ ಮಾಡಿದ್ದಾರೆ. ಹರ್ಟ ಅವ್ರಿಗೆ ಹರ್ಟಾಗಿದ್ದಕ್ಕಿಂತ ಕಾಂಗ್ರೆಸ್ಗೆ ಹರ್ಟು ಭಾಳ ಆಗಿದೆ. ಆದರೆ ಕಾಂಗ್ರೆಸ್ನಲ್ಲೇ ಮನೆ ಸುಡಿಸ್ಕೊಂಡು ಬೀದಿಗೆ ಬಿದ್ದು ಅದೃಷ್ಟವಶಾತ್ ದೇವರು ಅವ್ರ ಜೊತೆಯಲ್ಲಿದ್ದಾನೆ, ಅದರಿಂದ ಇವತ್ತು ಅವರು ಜೀವಂತವಾಗಿದ್ದಾರೆ. ಅವತ್ತು ಬಹುಶಃ ಅವರು ಜೀವಂತವಾಗಿ ಅವ್ರನ್ನ ಜೀವಂತ ತೆಗಿಬೇಕು ಅಂತಲೇ ಮನೆಗೆ ಬೆಂಕಿ ಹಾಕಿದ್ದು. ಮನೇಲಿ ಇರಲಿಲ್ಲ ಅವರು. ಅವ್ರು ಏನೋ ಪಾಪ ದೇವಸ್ಥಾನಕ್ಕೆ ಹೋಗಿದ್ದೆ ನಾನು ಬಚಾವಾದೆ, ಬಹುಶಃ ಆವತ್ತು ದೇವರೇ ಕಾಪಾಡ್ದ ಅವ್ರನ್ನ ಅಂತ ಕಾಣುತ್ತೆ. ಇವತ್ತು ಇಂಥ ಪರಿಸ್ಥಿತಿ, ಇವರ ಪಕ್ಷದಲ್ಲೇ ಇರತಕ್ಕಂಥವ್ರಿಗೆ ಆಗಿರೋ ಹರಟು ಪಾಪ ಕಾಂಗ್ರೆಸ್ಗೆ ಅರ್ಥ ಆಗೋದಿಲ್ಲ. ಬೇರೆ ಪಕ್ಷದಲ್ಲಿ ಹರಟಾಗಿರ್ತದಲ್ಲ ಅವ್ರಿಗೆ ಇವರು ಆಶ್ರಯ ಕೊಡ್ತಾರೆ. ಪಕ್ಷದಲ್ಲೇ ಹರಟಾಗಿ ಪಾಪ ಅವ್ರ ಜೀವನೇ ಹೋಗೋಂಥ ಪರಿಸ್ಥಿತಿ ಬಂದಾಗ ಯಾರೋ ಹೇಳಿದ್ರು ಅನ್ನೋ ಕಾರಣಕ್ಕೆ ಈಗ ಅವ್ರ ಟಿಕೆಟನ್ನು ತಿರಸ್ಕಾರ ಮಾಡ್ತಾರೆ. ಅಂಬೇಡ್ಕರ್ ಅವರು ಭಾಳ ಚೆನ್ನಾಗಿ ಹೇಳಿದರು, ದಲಿತರ ಪಾಡಿಗೆ ಕಾಂಗ್ರೆಸ್ ಸುಡುವ ಮನೆ, ನೀವು ಅಲ್ಲಿ ಹೋದರೆ ಸುಟ್ಟು ಹೋಗ್ತೀರಿ, ಇದೇ ಆಗಿದ್ದು ಇವತ್ತು ಅಂಬೇಡ್ಕರ್ರವ್ರು ಹೇಳಿದ್ರಲ್ಲ ಅದೇ ಇವತ್ತು ನೂರಕ್ಕೆ ನೂರರಷ್ಟು ಆಗಿರ್ತಕ್ಕಂಥದ್ದು. ಜೊತೆಗೆ ನೀವೇನಾದರೂ ಕಾಂಗ್ರೆಸ್ ಹೋಗೋದಾದರೆ ನಿಮ್ಮನ್ನು ನೀವೇ ಇಲ್ಲೇ ಸುಟ್ಟಾಕ್ಕೊಳ್ಳೋದೇ ಒಳ್ಳೆಯದು, ಈ ಮಾತನ್ನು ಹೇಳಿದ್ದಾರೆ ಜೀವಂತ ನೀವೇ. ಈ ಮಾತುಗಳು ಇವತ್ತು ನೇರವಾಗಿ ರಾಚ್ತವೆ ಕಣ್ಣುಗಳಿಗೆ. ಎಂಥ ಪರಿಸ್ಥಿತಿ ಇದೆ ರೀ ಕಾಂಗ್ರೆಸ್ನಲ್ಲಿ. ದಲಿತರಿಗೆ ಕೊಡ್ಬೋದು ನೀವು ಟಿಕೆಟ್, ಅದು ಬೇರೆ ವಿಷಯ. ಆದರೆ ಯಾರೋ ಎಲ್ಲೋ ಒಬ್ಬರು ಅವ್ರಿಗೆ ಹರಟಾಗೋಯ್ತು, ಸೀನಿಯಾರಿಟಿ ಇತ್ತು, ಅವ್ರನ್ನ ನೀವು ತೆಗೆದುಬಿಟ್ರಲ್ಲ, ಅದು ಲಿಂಗಾಯತರ ವಿರೋಧಿ, ಏನು ಎತ್ತಕಟ್ಟಲಿಕ್ಕೆ ಭಾಳ ಮಾತುಗಳು ಬಂದವು ನಿಮಗೆ. ಆದರೆ ಪರಿಸ್ಥಿತಿ, ದಲಿತ ಒಬ್ಬ ಇಂತಹ ಪರಿಸ್ಥಿತಿಯನ್ನು ಇವತ್ತು ಎದುರಿಸ್ತಾ ಇದ್ದಾನೆ ಅಂತಂದರೆ ಇದಕ್ಕೆ ನಿಮಗೆ ಮರುಕ ಇಲ್ಲ, ಅನುಕಂಪ ಇಲ್ಲ, ಆತನ ಬಗ್ಗೆ ಚಿಂತೆ ಇಲ್ಲ. ಎಷ್ಟು ಸಾರಿ ಶ್ರೀನಿವಾಸ ಮೂರ್ತಿ, ಅಖಂಡ ಶ್ರೀನಿವಾಸ ಮೂರ್ತಿ ಕಣ್ಣಲ್ಲಿ ನೀರು ಹಾಕ್ಕೊಂಡು ಮನೆ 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 ಸುತ್ತಾಡಿದ್ರಲ್ಲ, ಹರಟ ಆಗಲೇ ಇಲ್ವಾ ಅವ್ರಿಗೆ? ಸರ್ವೆನಲ್ಲಿ ಅವ್ರು ಸೋಲ್ತಾರೆ ಅಂತ ಬಂದ್ರೆ ಏನ್ ಮಾಡ್ಬೇಕು? ಯಾರು ಸೋಲ್ತಾರೆ? ಪ್ರಶ್ನೆ ಮಾಡೋದಕ್ಕಿಂತ ಮುಂಚೆ ತಮ್ಮಿಂದ ಒಂದು ಸ್ಪಷ್ಟನೆ ತಗೋತಾ ಇದ್ದೀನಿ ನೋಡಿ. ಸರ್ವೆನಲ್ಲಿ ಸೋಲ್ತಾರೆ ಅಂತ ಬಂದಿತ್ತ? ಸರ್ವೆ ಸರ್ವೆ ಅನ್ನೋದು ಪಾರ್ಟ್. ನಾವು ಸರ್ವೆ ಮೇಲೆ ಎಲ್ಲ 224 ಕ್ಷೇತ್ರದಲ್ಲಿ ಟಿಕೆಟ್ ಕೊಟ್ಟಿದ್ದು ಸುಳ್ಳು. ಸರ್ವೆ ಒಂದು ಪಾರ್ಟ್ ಅಷ್ಟೇ. ಓಕೆ, ಸ್ಥಳೀಯವಾಗಿ ಮೇನ್ ನಾವು ಕನ್ಸಿಡರ್ ಮಾಡೋಂಥದ್ದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಸ್ಥಳೀಯ ಪದಾಧಿಕಾರಿಗಳ ಅಭಿಪ್ರಾಯ, ಕಾರ್ಯಕರ್ತರ ಅಭಿಪ್ರಾಯ. ನಾಟ್ ಓನ್ಲಿ ಪುಲಿಕೇಶಿ ನಗರ, 224 ಕ್ಷೇತ್ರದಲ್ಲೂ ಬೇಸ್ ಅದು. ಆಮೇಲೆ ಸರ್ವೆ ಒಂದು ಪಾರ್ಟು, ಸರ್ವೆ ಇಟ್ಕೊಂಡು ಪ್ರಶ್ನೆ ಅಲ್ಲ. ಅದನ್ನು ಸರ್ವೆ ಮೇಲೆ ಅವ್ರ ಟಿಕೆಟ್ನ ನಾನು ಆ ಮಾತು ಹೇಳಿಲ್ಲ. ಆದರೆ ನನ್ನ ಸ್ನೇಹಿತರು ಹೇಳ್ತಾ ಇದ್ದಾರೆ, ನನಗೆ ಭಾಳ ಖುಷಿಯಾಗುತ್ತೆ. ಪಾಪ ಈ ಕಾರಣಕ್ಕಾದ್ರೂ ಅಂಬೇಡ್ಕರ್ ನೆನೆಸ್ಕೊತಾ ಇದ್ದಾರೆ ಅವರು. ಅಂಬೇಡ್ಕರ್ ಒಂದು ನಿಮಿಷ ನಾನು ಮುಗಿಸ್ತೀನಿ ನಾನು ಸಮೇರೆ.
ಅಂಬೇಡ್ಕರ್ ಅವರು ಪಾಪ ಕಾಂಗ್ರೆಸ್ ಪಕ್ಷಕ್ಕಿಂತ 10 ಪಟ್ಟು 20 ಪಟ್ಟು ಹಿಂದೂ ಧರ್ಮ ಹಿಂದೂ ಮೂಲಭೂತವಾದಿಗಳ ಬಗ್ಗೆ ಏನು ಹೇಳರು ಯಾಕೆ ಹಿಂದೂ ಧರ್ಮ ಬಿಟ್ಟು ಜೈನ ಧರ್ಮ ಕೋರರು ಅಥವಾ ಬೌದ್ಧ ಧರ್ಮ ಕೋರರು ಅಂತ ಸಾರಿ ಜೈನ ಧರ್ಮ ಅಲ್ಲ ಬೌದ್ಧ ಧರ್ಮ ಕೋರರು ಅಂತ ಹೇಳಿ ಪಾಪ ಬಿಜೆಪಿ ಅವರು ಹೇಳಬೇಕು ಬಂಗಾರ ಅಲ್ಲ ಇಲ್ಲ ನೋ ನೋ ಬಂಗಾರ ಲಕ್ಷ್ಮಣನ ಪಾಪ ಇವರು ಮಾಡಿದ ಪುಣ್ಯ ಕೆಲಸಕ್ಕೋಸ್ಕರ ಭಾರತೀಯ ಜನತಾ ಪಕ್ಷದವರು ಮಾಡಿದಂತ ಅದೇ ಪುಣ್ಯ ಕೆಲಸಕ್ಕೋಸ್ಕರ ಬಂಗಾರ ಲಕ್ಷ್ಮಣ ಅಂತ ದಲಿತ ಏನಾದ ಎಲ್ಲೋದ ಅಂತ ಇಡೀ ದೇಶ ನೋಡಿದೆ. ನೀವು ಅವ್ರನ್ನೇನು ವಾದ ಮಾಡಿ ಅವ್ರನ್ನ ಸೋಲಿಸ್ಕೊಳ್ಳೋಕೆ ಒಪ್ಪಳಕ್ಕೂ ಸಾಧ್ಯ ಇಲ್ಲ. ನನ್ನನ್ನೊಂದ್ಸಲ ಕನ್ವಿನ್ಸ್ ಮಾಡಿ ಅಷ್ಟೇ. ಹೆಂಗೆ ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ಕೊಡದೆ ಇರೋದಕ್ಕೆ, ಲಕ್ಷ್ಮಣ ಸವದಿ ಅವರಿಗೆ ಟಿಕೆಟ್ ಕೊಡದೆ ಇರೋದಕ್ಕೆ ಬಿಜೆಪಿಗೆ ಆಂತರಿಕ ಕಾರಣಗಳಿದ್ವು, ಹಂಗೆ ಅಖಂಡ ಶ್ರೀನಿವಾಸ ಮೂರ್ತಿ ಅವರಿಗೆ ಟಿಕೆಟ್ ಕೊಡದೆ ಇರೋದಕ್ಕೂ ನಿಮ್ಗೆ ಆಂತರಿಕ ಕಾರಣಗಳಿದೆ ನೋಡಿ. ನಿಮ್ಮ ಆಂತರಿಕ ಕಾರಣಗಳು, ನಾನು ನಿಮ್ಮ ಪಕ್ಷ ಒಪ್ತಾ ಇಲ್ಲ, ನಿಮ್ಮ ವೇದಿಕೆಯಲ್ಲಿ ಹೇಳಿದ್ದೀನಿ. ಓಕೆ, ಕಾಂಗ್ರೆಸ್ ಆಗಲಿ ಬಿಜೆಪಿ ಆಗಲಿ ಜೆಡಿಎಸ್ ಆಗಲಿ, ವಿ ಆರ್ ಆಲ್ ಪೊಲಿಟಿಕಲ್ ಪಾರ್ಟಿ. ಹೌದು ಹೌದು, ಸಾರ್ವಜನಿಕ ಟೀಕೆ ಟಿಪ್ಪಣಿಗೆ ನಾವು ಒಡ್ಕೊಳ್ಳೇಬೇಕು. ನಾನು ನನ್ನ ಆಂತರಿಕ ವಿಚಾರ ಹೇಳಕ್ಕೆ ಸಾಧ್ಯನೇ ಇಲ್ಲ. ನಾನು ತಪ್ಪು ಮಾಡಿದ್ರು ಚರ್ಚೆ ಆಗಬೇಕು, ಬಿಜೆಪಿ ತಪ್ಪು ಮಾಡಿದ್ರು ಚರ್ಚೆ ಆಗಬೇಕು. ಕರೆಕ್ಟ್. ನಾನು ಅದನ್ನು ನನ್ನ ಚರ್ಚೆಗೆ ಬರಲ್ಲ ಅಂತ ಹೇಳಕ್ಕೆ ಸಾಧ್ಯ, ನಾನು ತಯಾರೇ ಇಲ್ಲ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಆ ಕೆಲಸ ಮಾಡಲ್ಲ. ನಾವು ಅಖಂಡ ಶ್ರೀನಿವಾಸ ಮೂರ್ತಿಗೆ ಆಗಿರ್ತಕ್ಕಂಥ ಪ್ರಕರಣದಲ್ಲಿ ಮೊದಲನೇ ಪಾಯಿಂಟು, ಇವತ್ತು ಎ ಸಿ ಸಿ ಅಧ್ಯಕ್ಷರು ಬೆಂಗಳೂರಲ್ಲಿದ್ದರು, ನೆನ್ನೆನೂ ಇದ್ದರು, ಮೀಟಿಂಗ್ಗಳಾಗ್ತಾ ಇದೆ, ಇವತ್ತು ಸಹ ಪುಲಿಕೇಶನ್ ಅವ್ರದ್ದು ಇನ್ನೂ ಅಂತಿಮ ಆಗಿಲ್ಲ, ಚರ್ಚೆ ಆಗ್ತಾ ಇದೆ, ಎಲ್ಲ ಒಂದು ಕಡೆ ಆತ್ರ ಬಿದ್ದು ಅನ್ನೋದು ನನ್ನ ಅಭಿಪ್ರಾಯ. ಎರಡನೇದು, ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಅಖಂಡವ್ರಿಗಾಗಿರ್ತಕ್ಕಂಥ ನೋವು ನಾನು ಒಪ್ಕೋತೀನಿ, ಇಲ್ಲ ಅಂತ ನಾನು ಹೇಳೋದೇ ಇಲ್ಲ. ಈ ಇರ್ತಕ್ಕಂಥ ಶಾಸಕರಲ್ಲಿ ಈಸ್ ಒನ್ ಆಫ್ ದ ಬೆಸ್ಟ್ ಎಮ್ ಎಲ್ ಎ ಅಂತ ಸಜ್ಜನ, ಯಾವತ್ತೂ ಗುಂಡಾಗಿರಿ ಮತ್ತೊಂದು ಆ ಥರ ಹೋದರಲ್ಲ, ಅವರು ಆತ್ರ ಬಿದ್ದರು ಅಂತ ಅನ್ನಿಸ್ತಾ ಇದೆ. ಬಟ್ ಇಲ್ಲಿ ಅಭಿಪ್ರಾಯ ಬಂದಿದೆ, ಬಟ್ ಅದೇ ಫೈನಲ್ ಅಲ್ಲ. ಈಗ ಶಿಡ್ಲಘಟ್ಟ ಶೆಟ್ಟರ್ ವಿಷಯದಲ್ಲಿ ಎಕ್ಸಾಕ್ಟ್ಲಿ ಅದೇ ಮಾತು ಹೇಳ್ತಾರೆ ಸರ್, ಆತ್ರ ಬಿದ್ದರು ಬಹಳ ಒಳ್ಳೆಯವರು, ಪಕ್ಷ ನಿಷ್ಠೆಯನ್ನ ಮೆಲ್ಲಿದ್ರು, ಇದೇ ಮಾತುಗಳನ್ನು ಜಗದೀಶ್ ಶೆಟ್ಟರ್ ಹೇಳೋದು. ಅವರಿಗೆ ಬೇರೆ ಬೇರೆ ಅವಕಾಶಗಳನ್ನು ಕೊಡೋದನ್ನು ಕೂಡ ನಾವು ಹೇಳಿದ್ರು. ಕೇಸಲ್ಲಿ ಅವರು ಹೋಗಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದ್ರು ರಾಜ್ಯಸಭಾ ಮೆಂಬರ್ ಮಾಡ್ತೀವಿ, ನಿಮ್ಮನ್ನ ಕೇಂದ್ರ ಸರ್ಕಾರದಲ್ಲಿ ಸಚಿವರನ್ನ ಮಾಡ್ತೀವಿ, ಮನೆಗೆ ಹೋಗಿ ಕನ್ವಿನ್ಸ್ ಅವರು ಮಾಡಿದ್ರು. ದಟ್ ಈಸ್ ದ ಪಾಯಿಂಟ್, ಜಗದೀಶ್ ಶೆಟ್ಟರ್ಗೆ ನಿಮಗೆ ಟಿಕೆಟ್ ಕೊಡಲ್ಲ ಅಂತ ಹೇಳಿದ್ರು, ಇಲ್ಲಿ ಆ ಮಾತು ಹೇಳಿರ್ಲಿಲ್ಲ ಸರ್. ಕೆಪಿಸಿಸಿ ಅಧ್ಯಕ್ಷರು ಹೇಳೋದು ಈಗ ಹೇಳಿದ್ರಲ್ಲ, ಇವ್ರು ರಾಜೀನಾಮೆ ಕೊಟ್ಮೇಲೆ ಹೇಳ್ತಾ ಇರೋದವರು, ಇವ್ರು ರಾಜೀನಾಮೆ ಕೊಟ್ಮೇಲೆ ಇವ್ರು ಹೋಗಿ ಹೋಗಿ ರಾಜೀನಾಮೆ ಕೊಟ್ಟು ಬಂದಂತರ ಹೇಳ್ತಾ ಇರೋದು, ಚರಣವರೆಗೂ ಹೇಳಿಲ್ಲ, ಇನ್ನು ಇವತ್ತು ಅದು ಫೈನಲ್ ಆಗಿಲ್ಲ. ಸ್ಟಿಲ್ ಇಟ್ ಇಸ್ ಪೆಂಡಿಂಗ್. ಸರ್, ಈಗ ಅಖಂಡ ಶ್ರೀನಿವಾಸ ಮೂರ್ತಿ ಅವ್ರ ಕೇಸ್ ಒಂದು ತಗೊಂಡ್ರೆ, ಸಿದ್ದರಾಮಯ್ಯನವ್ರನ್ನ ನಂಬಿ ಹೋದವರು ಜಮೀರ್ ಒಬ್ರು ಬಿಟ್ಟರೆ ಈಗ ಮಿಕ್ಕಿದವರು ಎಲ್ಲ ಕತೆ ಆಲ್ಮೋಸ್ಟ್ ಮುಗಿದಿದೆ. ಅದೇ ಚೆಲುವಸ್ವಾಮಿ ಅವರು ಪಕ್ಷದಲ್ಲಿದ್ದಾರೆ, ಬಾಲಕೃಷ್ಣ ಅವರು ಅವ್ರು ಅದೇ ಆ ಸ್ಥಿತಿಗಳು ಈ ಎಲೆಕ್ಷನ್ನ ಚುನಾವಣೆ ನಂತರ ಅವ್ರ ಸ್ಥಿತಿಗಳು ಗೊತ್ತಾಗುತ್ತೆ. ಏನಕ್ಕೆ ಅಲ್ಲಿ ಹೋದರು, ಅಲ್ಲಿ ಕಂಫರ್ಟಬಲ್ ಆಯ್ತಾ, ಗೆಲ್ತಾರ ಸೋಲ್ತಾರ, ಮುಂದೆ ಅವ್ರ ಭವಿಷ್ಯ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ಕಾಂಗ್ರೆಸ್ಗೆ ಎಸ್ ಎಂ ಕೃಷ್ಣ ಅವರು 140 ಸೀಟ್ ಗೆದ್ದಾಗೂ, ನಮ್ಮ ಜೆ ಡಿ ಎಸ್ ಅಲ್ಲಿ 10 ಜನ ಗೆದ್ದಿರೋದ್ರಲ್ಲಿ 8 ಸೀಟ್ ಬೇಕೇ ಆಗಿತ್ತು ಅವ್ರಿಗೆ, ಅನಿವಾರ್ಯ ಪರಿಸ್ಥಿತಿ ಇತ್ತು ಅವ್ರಿಗೆ, 8 ಸೀಟು ಕೊಂಡ್ಕೊಂಡ್ರೋ ಕರ್ಕೊಂಡ್ರೋ ಏನೋ ಮಾಡಿದರು. ಒಟ್ಟಾರೆ ಅಭಿಪ್ರಾಯ ಏನಂದರೆ, ಜನತಾದಳ ಯಾವತ್ತೂ ಎಕ್ಸಿಸ್ಟೆನ್ಸ್ ಇರಬಾರ್ದು ಅಂತ. ಇದಕ್ಕೊಂದು ಅದು ಎಸ್ ಎಂ ಕೃಷ್ಣವ್ರ ಕಾಲದಲ್ಲೂ ಇತ್ತು, ನೆಕ್ಸ್ಟ್ ಸಿದ್ದರಾಮಯ್ಯವ್ರ ಕಾಲದಲ್ಲಿ ಕಂಟಿನ್ಯೂ ಆಯಿತು. ಅವ್ರಿಗೆ ಎಲ್ಲ ಕ್ಯಾಂಡಿಡೇಟು ಎಲ್ಲ ಜಾಗದಲ್ಲೂ ಶ್ರೀನಿವಾಸ ಮೂರ್ತಿ ಅವ್ರ ಕಷ್ಟದ ಬಗ್ಗೆ ಮಾತಾಡ್ತಿದ್ರು ಜೆ ಡಿ ಎಸ್. ಇಲ್ಲ ಇಲ್ಲ, ನಾನು ಒಂದು ಪೀಟ್ಗೆ ಸರ್ ಅಖಂಡ ಶ್ರೀನಿವಾಸ ಮೂರ್ತಿ ಅವ್ರನ್ನ ಅಲ್ಲ ಅಖಂಡ ಶ್ರೀನಿವಾಸ ಮೂರ್ತಿ ಅವ್ರನ್ನ ಅಲ್ಲ ಅಖಂಡ ಆದುರಂತ ನಾಯಕನ ಬಗ್ಗೆ ಹೌದೌದು ಇಲ್ಲ ಅಖಂಡ ಶ್ರೀನಿವಾಸ ಮೂರ್ತಿ ಅವ್ರನ್ನ ಸೇರಿಸಿನೇ ಹೇಳಿದೆ. ಆಮೇಲೆ ಅಖಂಡ ಶ್ರೀನಿವಾಸ ಮೂರ್ತಿ ಅವ್ರನ್ನ ಕರ್ಕೊಂಡ್ರು. ಅಖಂಡ ಶ್ರೀನಿವಾಸ ಮೂರ್ತಿ ಅವ್ರು ಕಂಫರ್ಟಬಲ್ ಆಗಿದ್ದರು, ನೆಕ್ಸ್ಟ್ ಟೈಮ್ ಅಲ್ಲಿ ನಿಂತಿದ್ರು ಗೆಲೆಯ ಥರನೇ ಇದ್ದರು. ಕರ್ಕೊಂಡ್ರು, ಇಡೀ ರಾಜ್ಯದಲ್ಲಿ ಅತಿ ಹೈಯೆಸ್ಟ್ ಓಟಿಂದ ಗೆದ್ದರು. ಇವತ್ತು ಆ ಕೃತ್ಯ ನಡೆದಿದ್ದು ಯಾರಿಂದ, ಕಾಂಗ್ರೆಸ್ನವರಿಂದಲೇ ಕೃತ್ಯ ನಡೆದಿದ್ದು. ಜೈಲಿಗೆ ಹೋಗಿದ್ದು ಕಾಂಗ್ರೆಸ್ನವರೇ, ನೀವೇ ಹೇಳ್ತಾ ಇದ್ರ ರಾಜ್ಯಾಧ್ಯಕ್ಷರು ಅಲ್ಲಿದ್ದರು ಅಂತ. ಏನು ಇವತ್ತು ಅಲ್ಲಿ ಯಾರು ಬ್ಲಾಕ್ ಕಾಂಗ್ರೆಸ್ನವ್ರು ವಿರೋಧ ಮಾಡ್ತಾ ಇದ್ದಾರೆ, 2 ವರ್ಷ ಇತ್ತು ಟೈಮು, ಅಥವಾ ಮೌಲಿಗಳು ಮಾಡ್ತಾ ಇದ್ದಾರೆ, ಮತ್ತು ಯಾರೋ ಆ ಧರ್ಮಕ್ಕೆ ಸಂಬಂಧಪಟ್ಟವ್ರು ಮಾಡ್ತಾ ಇದ್ದಾರೆ, 2 ವರ್ಷದಲ್ಲಿ ಕರೆದು ಕನ್ವಿನ್ಸ್ ಮಾಡಿ ನೋಡಪ್ಪ, ಅವನಿಂದ ಏನೂ ಪ್ರಚೋದನೆ ಆಗಿಲ್ಲ ಶಾಸಕರಿಂದ, ಶಾಸಕರ ಸಂಬಂಧಿಗಳು ಏನೋ ಮಾಡೋಕ್ಕೆ ಹೋಗಿ ಏನೋ ಆಗಿದೆ. ನೀವೆಲ್ಲ ಇವರು ಈ ಕೇಸ್ನಲ್ಲಿ ಅವ್ರನ್ನ ಒಂದು ಇದಕ್ಕೆ ತೊಗೊಂಡೋಗ್ಬೇಡಿ, ದಯವಿಟ್ಟು ಕಂಟಿನ್ಯೂ ಮಾಡಿ ಅಂತ ಹೇಳ್ಬಿಟ್ಟು ಕನ್ವಿನ್ಸ್ ಮಾಡಿ ಅಖಂಡ ಶ್ರೀನಿವಾಸ ಅವ್ರಿಗೆ ಕೊಡ್ಬೋದಿತ್ತು. ಲಾಸ್ಟ್ ದಿನ ಇದೆ, ಇನ್ನೂ 2 ದಿನ ವೆಯ್ಟ್ ಮಾಡ್ಬೇಕು ಅಂದರೆ ಹೆಂಗಾಗುತ್ತೆ? ಇನ್ನು ನಾಳೆ ಒಂದು ದಿನಕ್ಕೆ ಪ್ರಚಾರ ಅಲ್ಲ, ಇದು ನಾಮಿನೇಷನ್ ಲಾಸ್ಟ್ ಆಗುತ್ತೆ ನಾಳೆ ನಾಡಿದ್ದಕ್ಕೆ, ಮತ್ತು ಇನ್ನೆಷ್ಟು ದಿನ ವೆಯ್ಟ್ ಮಾಡ್ತಾರೆ? ಈಗ ಅಖಂಡ ಶ್ರೀನಿವಾಸ ಮೂರ್ತಿ ಅವರು ಪಕ್ಷಾಂತರವಾಗಿ ಅಲ್ಲಿ 2 ಯಾವುದೋ ವರ್ಟಿಕಲ್ ಇಟ್ಕೊಂಡು, ಒಂದು ವರ್ಟಿಕಲ್ ಇವ್ರನ್ನ ಒಪ್ಪಲ್ಲ, ಇನ್ನೊಂದು ವರ್ಟಿಕಲ್ ಒಪ್ಪುತ್ತೆ ಅನ್ನೋದು ಒಂದೇ ಕಾರಣಕ್ಕೆ ಭವಿಷ್ಯ ಹಾಳು ಮಾಡ್ಕೊಂಡ್ರಷ್ಟೇ. ಇನ್ನು 10 ಸಲ ನಿಂತಿದ್ರು ಅಖಂಡ ಶ್ರೀನಿವಾಸ ಮೂರ್ತಿ ನಮ್ಮ ಪಕ್ಷದಲ್ಲೇ ಗೆಲ್ಲಿಯವರು, ಅಷ್ಟು ಚೆನ್ನಾಗಿ ಕ್ಷೇತ್ರನೂ ಚೆನ್ನಾಗಿ ಇಟ್ಕೊಂಡಿದ್ರು, ಜನನೂ ಚೆನ್ನಾಗಿ ಇಟ್ಕೊಂಡಿದ್ರು. ಇಲ್ಲಿ ಯಾರನ್ನೋ ಇನ್ನೊಬ್ಬರನ್ನ ಪಿಚ್ ಮಾಡಬೇಕು ಅಂತ ಒಂದೇ ಕಾರಣಕ್ಕೆ ಈ ಕೃತ್ಯ ನಡೆದಿದ್ದು. ಅಥವಾ ಬಿ ಜೆ ಪಿಯವ್ರು ಮಾಡಿದರೆ, ಜನತಾದಳದವ್ರು ಮಾಡಿದರೆ ಈ ಸೀಟ್ನ ಅವ್ರು ಕಬಳಿಸ್ಬೇಕು ಅಂತ ಮಾಡಿರೋ ಅಂತ ಆರೋಪ ಯಾರ್ದೋ ಆರೋಪನೂ ಇವ್ರ ಮೇಲೆ ಇದೆ. ಇವತ್ತು ಸೀಟು ಕೊಟ್ಟಿಲ್ಲ, ಸರ್ವೆನಲ್ಲಿ ಇವ್ರು ಸೋಲ್ತಾರೆ ಅಂತ ಬಂದರೆ 224 ಕಡೆನೂ ಒಂದು
ಅವ್ರು ಅವರೇ ಹೇಳೋ ಪ್ರಕಾರ ನಾವು 100 115 ಕಲಿತು ಇನ್ನೊಂದು 100 ಕಡೆ ಸೋಲ್ತಾರಲ್ಲ ಅವರು, ಅವ್ರಿಗೆಲ್ಲ ಟಿಕೆಟ್ ಕೊಟ್ಟವರಲ್ಲ. ಅಖಂಡ ಶ್ರೀನಿವಾಸ ಮೂರ್ತಿ ಅವರಿಗೆ ಅಟ್ಲೀಸ್ಟ್ ಒಂದು ನ್ಯಾಯ ಸಿಗಲಿ ಅಂತ ಆದರೂ ಕೊಡ್ಬೋದಿತ್ತಲ್ಲ ಕಾಂಗ್ರೆಸ್ನವರು ಟಿಕೆಟ್. ಸರ್, ಸರ್ವೆದ ಬಗ್ಗೆ ಅವರು ಮಾತಾಡ್ತಿಲ್ಲ. ಸರ್ವೆ ಇಸ್ ಒನ್ ಆಫ್ ದ ಫ್ಯಾಕ್ಟರ್ಸು, ಬೇರೆ ಬೇರೆ ಒಪಿನಿಯನ್ಗಳು ಅಂತ ಹೇಳ್ತಾರೆ. ನನಗೆ ಇನ್ನೂ ತನಕ ಅರ್ಥ ಆಗಲಿಲ್ಲ. ಅದನ್ನೇ ನೀವು ಎಕ್ಸಾಕ್ಟ್ ಜಗದೀಶ್ ಶೆಟ್ಟರ್ದು ಹೇಳಿದಾಗ, ನಿನ್ನೆಯಿಂದ ನಾನು ಡಿಬೇಟ್ ನೋಡ್ತಾ ಇದ್ದೀನಿ. ಜಗದೀಶ್ ಶೆಟ್ಟರ್ಗೆ ಅನ್ಯಾಯ ಆಯಿತು. ಜಗದೀಶ್ ಶೆಟ್ಟರ್ ಹೇಳಿದ್ರು ಕಾಂಗ್ರೆಸ್ ಐಸಿಯುನಲ್ಲಿದೆ, ಕಾಂಗ್ರೆಸ್ ಮುಕ್ತ ಭಾರತಕ್ಕೆ ನಾವು ಚಾಲನೆ ಕೊಟ್ಟಿದ್ದೀವಿ. ಅಲ್ಲಿಂದ ಹಿಡಿದು ಇಂದಿರಾ ಗಾಂಧಿ ಸೋನಿಯಾ ಅವ್ರಿಗೆ ಅವ್ರ ಕಾಲದಿಂದ ವಿರೋಧ ಮಾಡ್ಕೊಂಬಂದ ಜಗದೀಶ್ ಶೆಟ್ಟರು ಸೈದ್ಧಾಂತಿಕವಾಗಿ ಕಾಂಗ್ರೆಸ್ಗೆ ಅವರು ಪ್ರತಿರೋಧ ಮಾಡಿಕೊಂಡೇ ಬಂದವರು. ನಿನ್ನೆಯಿಂದ ಇದ್ದಕ್ಕಿದ್ದಂಗೆ ಸೆಕ್ಯುಲರ್ ಆದರೂ ಅವ್ರನ್ನ ಕರ್ಕೊಂಡ್ರು. ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ ಸಿಕ್ಕಾಪಟ್ಟೆ ಮೋಸ ಮಾಡಿಬಿಡ್ತು, ಸಿಕ್ಕಾಪಟ್ಟೆ ಇದು ಮಾಡ್ತು. ಅದಕ್ಕೆ ನಾವು ಕರ್ಕೊಂಬಿಟ್ವಿ. ಲಿಂಗಾಯತರು, ಲಿಂಗಾಯತ ಕಮ್ಯುನಿಟಿಗೆ ಮೋಸ ಆಗೋಯಿತು. ಇದೆಲ್ಲ ರಾಂಗ್ ಸ್ಟೇಟ್ಮೆಂಟು. ಈಗ ಅವರಲ್ಲೂ ಮಿಸ್ಟೇಕ್ಗಳಾಗಿದೆ, ನಮ್ಮಲ್ಲೂ ಮಿಸ್ಟೇಕ್ ಆಗಿದೆ, ಅವರಲ್ಲೂ ಮಿಸ್ಟೇಕ್. ಈಗ ಬಿಜೆಪಿಲಿ ಟಿಕೆಟ್ ಕೊಡಿದವ್ರು ನಿಮ್ಮಲ್ಲೂ ಭಾಳ ಜನ ಬಂದಿದ್ದಾರೆ. ಅರಸೀಕೆರೆ ಸಂತೋಷ್ ಬಂದಿದ್ದಾರೆ, ಅವ್ರು ಏಕಾಏಕಿ ಜಾತ್ಯತೀತರ ಆಗ್ಬಿಟ್ರೆ. ಅದಕ್ಕೆ ನಾನು ಹೇಳಿದ್ದು, ನಾವೇನು ಆ ಥರ ಡಿಬೇಟ್ ಮಾಡಲಿಲ್ಲ. ಈಗ ಅರಸೀಕೆರೆ ಸಂತೋಷ್ ಬಂದರು, ಈ ಸೂರ್ಯಕಾಂತ್ ಮಾರ್ಪಲ್ಲಿ ಬಂದರು, ಐ ಎಂ ಕನ್ವರಡಿ ಮಾರುತಿ ಅಷ್ಟಗಿ ಅಂತ ಬಂದರು, ಮಾಲ್ಕರೆಡ್ಡಿ ಇವ್ರ ಪಾಡಿಂದಾನೆ ಮಾಲ್ಕರೆಡ್ಡಿ, ಎಂ ಪಿ ಕುಮಾರಸ್ವಾಮಿನೇ ಬಂದರು ಬಂದರು. ಮತ್ತೆ ಹೀಗಾಗಿ ನಾವೆಲ್ಲ ದಲಿತರು ಕಾಂಗ್ರೆಸ್ ಮೋಸ ಮಾಡ್ಬಿಡ್ದು ಲಿಂಗಾಯತರ ಕಾಸು ಅದು ಅಲ್ಲ. ಅದು ಹೀಗಾಗಿ ಇವು ನಿನ್ನೆಯಿಂದ ವ್ಯಾಖ್ಯಾನ ಆಗ್ತಾ ಇರೋದು. ನೀವು ಹೇಳ್ತಾ ಇರೋದು ಜಗದೀಶ್ ಶೆಟ್ಟರ್ ವಿಷಯದಲ್ಲಿ ಕಾಂಗ್ರೆಸ್ ತಗೊಂಡಿರೋ ಆ ನಿಲುವು ತಪ್ಪು ಅಂತ. ಅಲ್ಲ, ಯೋಚನೆ ಮಾಡಬೇಕಾಯಿತು ಜಗದೀಶ್ ಶೆಟ್ಟರ್ ಬೇಕಾ ಬೇಡ ಅಂತ. 40 ವರ್ಷ ವಿರೋಧ ಮಾಡಿ, 40 ವರ್ಷ ಕಾಂಗ್ರೆಸ್ ಮೇಲೆ ಪ್ರಹಾರ ಮಾಡಿ, ಸೈದ್ಧಾಂತಿಕವಾಗಿ ಕಾಂಗ್ರೆಸ್ನ ವಿರೋಧ ಮಾಡಿದ್ರು. ಪ್ರೈಸ್ ಕ್ಯಾಚ್, ಪ್ರೈಸ್ ಕ್ಯಾಚ್ ಜಗದೀಶ್, ನೀವು ಬೇಕಾ ಬೇಡ ವಿಚಾರ. ಪ್ರೈಸ್ ಕ್ಯಾಚ್ ಮತ್ತೆ ಅದೇ ಒಂದು ಸಂತೋಷ್ ಬಗ್ಗೆ ಎಷ್ಟು ಕುಮಾರಸ್ವಾಮಿ ಮಾತಾಡಿದ್ದಾರೆ. ಅದೇ ಸರ್ಕಾರ ಬೆಳೆಸಿದ ಸಂದರ್ಭದಲ್ಲಿ ಸಂತೋಷ್ ಬಗ್ಗೆ ಏನ್ ಮಾತಾಡಿದ್ರು? ನಾ ಮೊನ್ನೆ ನೆನಪಿಸ್ಕೊಳ್ಳಿ, ಶಾಸಕರನ್ನ ಕರ್ಕೊಂಡೋಗಿ ಫ್ಲೈಟ್ ಹತ್ತಿದ್ದೆ ಸಂತೋಷ್. ಆಪರೇಷನ್ ಕಮಲ ಒಂದು ಕೃತ್ಯ ಅಲ್ವಾ ಅದು? ಆಪರೇಷನ್ ಕಮಲ ಅನ್ನೋದು ಒಂದು ಕೃತ್ಯ ಅಲ್ವಾ? ಅದಕ್ಕೆ ಅಂದಿರ್ಬೋದು. ಹಂಗಂತ ನಾವು ಲಿಂಗಾಯತರೆಲ್ಲ ನಮ್ ಕಡೆ ಲಿಂಗಾಯತರಿಗೆ ಮೋಸ ಆಗ್ಬಿಡ್ತು, ಲಿಂಗಾಯತರೆಲ್ಲ ನಮ್ಗೆ ಓಟ್ ಮಾಡಿ ಆ ಥರ. ಅದು ಒಂದು ಒಂದು ವ್ಯಕ್ತಿ ಅಥವಾ ಒಂದು ಪಕ್ಷ ಜಾತಿಗೆ ನೀವು ಯಾವತ್ತೂ ಬೌಂಡ್ರಿ ಹಾಕೊಂಡು ಜಗದೀಶ್ ಶೆಟ್ಟರ್ ಬಂದಿದ್ದ ತಕ್ಷಣ ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.